ಇವತ್ತಿನ ಕಾವ್ಯ ಎ.ಕೆ. ರಾಮಾನುಜನ್ ಅವರ ಅಂಗುಲ ಹುಳುವಿನ ಪರಕಾಯ ಪ್ರವೇಶ. ಅಮೆರಿಕದಲ್ಲಿ ಕೇಳಿದ್ದ ಮಕ್ಕಳ ಕಥೆಯೊಂದರಲ್ಲಿ ಒಂದು ದಿನ ಗುಬ್ಬಚ್ಚಿ ಬೇರೆಲ್ಲೋ ನೋಡುತ್ತಿದ್ದಾಗ ಅಂಗುಲದ ಹುಳ ಕಣ್ಣಿಗೆ ಬಿತ್ತು. ಒಂದಂಗುಲದ ಹುಳ, ಹಸಿಮೈ ಹಸಿರು, ಮೂಗು ಕೆಂಪು ಮೂಗುತಿ, ಮುಖ ಒತ್ತಿ ಬೆನ್ನೆಳೆದು ಕಮಾನ ಕಗ್ಗಿ ಮೈ ಮುಗಿಸಿ ಮೈಯುದ್ದದ ಹೆಜ್ಜೆ ಇಟ್ಟು ಇಟ್ಟು ನೆಲ ಅಳೆದು ಸುರಿದು ಅಂಗುಲ ಅಂಗುಲ ಸದ್ದಿಲ್ಲದೆ ಕುರುತಿಲ್ಲದೆ ಹೆಸರಿಲ್ಲದೆ ಮುಲ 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 ಹೋಗುವ ಹುಳು ಅಂಗುಲದ ಹುಳು. ನೋಡಿತು ಗುಬ್ಬಚ್ಚಿ, ಅದಕ್ಕೆ ಹಸಿವು ಬೇರೆ, ಇನ್ನೇನು ಕೊಕ್ಕಿನಲ್ಲಿ ಕುಕ್ಕಿ ಎತ್ತಿ ನುಂಗಬೇಕು. ಆಗ ಹುಳ, ತಿನ್ಬಿಡ್ಬೇಡಿ, ನಾನು ಅಂಗುಲದ ಹುಳ, ಉಪಕಾರಿ, ಪ್ರಪಂಚ ಅಳೆಯುವ ಹುಳ ಎಂದಿತು. ಹಾಗಿದ್ದರೆ ನನ್ನ ಬಾಲ ಅಳಿ ಎಂದು ಬಾಲ ತೋರಿಸಿತು ಗುಬ್ಬಚ್ಚಿ. ಅದಕ್ಕೇನಂತೆ, ಇದೋ ಅಳೆದೆ, 1 2 3 4 5 ಅಂಗುಲ ನಿಮ್ಮ ಬಾಲ. ನೋಡಿದೆಯಾ, ಗೊತ್ತೇ ಇರಲಿಲ್ಲ, ನನ್ನ ಬಾಲ 5 ಅಂಗುಲ. 5, ಒಂದಲ್ಲ, 2 ಅಲ್ಲ, 3 ಅಲ್ಲ, 4 ಅಲ್ಲ, 5 ಎಂದಿದ್ದೇ ಅಳಿಸಿಕೊಂಡ ಗುಬ್ಬಚ್ಚಿ ಏನು ಮಾಡಿತು? ಹುಳ ಎತ್ತಿ ಹೆಗಲ ಮೇಲೆ ಕೂರಿಸಿಕೊಂಡು ಮಿಕ್ಕ ಹಕ್ಕಿಗಳ ಹತ್ತಿರ ಹಾರಿ ಹೋಯಿತು. ಅವಕ್ಕೆಲ್ಲ ಅಳೆಯುವುದು ಬೇಕಾದಷ್ಟಿತ್ತು. ಹುಳದ ಅಳತೆಯ ಜೀವನ ಶುರುವ. ಅದು ಹಂಸದ ಕತ್ತಳೆಯಿತು, ಜಪಾನಿ ಹಾಲಕ್ಕಿಯ ಮೂಗಳೆಯಿತು, ಅಮೆರಿಕನ್ ಕೊಕ್ಕರೆಯ ಎತ್ತಿದ ಕಾಲೆಳೆಯಿತು. ಯಾವುದೋ ಕಿತ್ತಳೆ ಬಣ್ಣದ ಪಕ್ಷಿ ನನ್ನ ನಾಲಿಗೆ ಎಳಿ ಅಂದಾಗ ಹೆದರಿ, ನಿನ್ನ ನಾಲಿಗೆಗೆ ಹುಳ ಬಿಡ ಎಂದು ಒಳಗೊಳಗೆ ಶಪಿಸಿ ಬೆವತು ಗಂಟಲು ಮೊದಲು ಮಾಡಿ ನಾಲಿಗೆಯ ತೊಟ್ಟಿಕ್ಕುವ ತುದಿಯವರೆಗೂ ಅವಸರವಾಗಿ ಅಂಗುಲ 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 ಅಳೆದು ಬದುಕಿಕೊಂಡಿತು ಹುಳ. ಹೀಗೆ ಫೆಲಿಕನ್ ಕೊಕ್ಕು, ನವಿಲಿನ ಗರಿ, ಮರಿಕುಟುಕದ ಕಿರೀಟದ ಪಟ್ಟಿ, ಮುದಿಕೊಬ್ಬೆಯ ಗರಿ ಉದುರಿದ ಹೊಟ್ಟೆ, ಎಷ್ಟೋ ಹೆಸರಿಲ್ಲದ ಪುಕ್ಕ, ಪುಸ್ತಕ ಹೆಸರಿನ ವಿಜಾತಿ ಶುಕಪಿಕಗಳ ಎದೆ, ಮುಖ, ನೆಲದವರೂರು ಕಾಣದ ಪಕ್ಷಿಯೋನಿ ಪಕ್ಷಿಲಿಂಗ, ನಾಚಿಕೆ ಇಲ್ಲದೆ ನಾಚಿಕೆ ಅಂಗ ಎಲ್ಲ ಹೊಕ್ಕು ನೋಡಿ ಪರಕಾಯ ಪ್ರವೇಶ ಮಾಡಿ ಅಳೆದು ಅಳೆದು ಕೂಡಿ ಕಳೆದು ಸುಸ್ತಾಯ್ತು ಪಾಪ ಶೆಂಟ ಹುಳು. ಒಂದು ದಿನ ಅಲ್ಲಿಗೆ ಕೋಗಿಲೆ ಬಂತು. ನನ್ನ ಆಡೆಷ್ಟುದ್ದ ಅಳೆದು ಹೇಳು ಎಂದು. ಅಂಗುಲದ ಹುಳ ಬೆಚ್ಚಿ, ಬಾಲ ಅಳಿಯುತ್ತೇನೆ, ಮೂಗು, ಮೂತಿ, ಕಾಲು, ಕೈ ಏನ್ ಬೇಕೋ ಹೇಳಿ ಅಳಿಯುತ್ತೇನೆ, ಸಂಕೋಚವಿಲ್ಲದೆ ಹೇಳಿ, ಏನ್ ಬೇಕಾದರೂ ತೋರಿಸಿ, ಸಾಷ್ಟಾಂಗ ಬಿದ್ದು ಅಳಿಯುತ್ತೇನೆ. ಆದರೆ ಹಾಡು ಅದು ಅಳೆಯುವುದಕ್ಕೆ ಬರುವುದಿಲ್ಲ ಎಂದಿತು. ಅಳೆಯುತ್ತೀಯೋ ಗಬಕಾಯಿಸ್ಲೋ ಚಂಡಾಳ ಎಂದು ಚಕಮಕ ಕೊಕ್ಕು ಮಸೆಯಿತು ಕೋಗಿಲೆ. ಹಾಗೆ ಕೋಪ ಮಾಡ್ಕೋಬೇಡಿ, ಆಗ್ಲಿ ಅಳೆಯುತ್ತೇನೆ, ನೀವು ಹಾಡಿ ಎಂದು ಒಪ್ಪಿಕೊಂಡಿತು ಹುಳ. ಮೈಯೆಲ್ಲ ನಾಡಿ ಡಬಡಬ. ಕೋಗಿಲೆ ಕೆಮ್ಮಿ ಕ್ಯಾಕರಿಸಿ ಕಫ ಉಗಿದು ಮೂಗೆತ್ತಿ ಆಕಾಶದಲ್ಲಿ ದನಿಯೆತ್ತಿ ಹಾಡಿತು.
ಕೋಗಿಲೆ ಹಾಡಿತು, ಹುಳ ಅಳಿತು. ಅಂಗುಲ ಅಂಗುಲ ಅಂಗುಲ, ಮುಖವೆತ್ತಿ ಮೈ ಎತ್ತಿ ಹತ್ತಿ ಇಳಿದು ಹೊಳೆದು ಸುಳಿದು ಒತ್ತಿ ಎತ್ತಿ ಉಂಗುರ ಗುಂಗುರ ಉಂಗುರದೊಳಗೆ ತೂರಿ ತೂರಿ ಅಪ್ಪಿ ತಪ್ಪಿ ಅಂಗುಲ ಅಂಗುಲ ಅಂಗುಲಾಡಿ ಇಳಿದು ಮರಗಿಡ ಕಾಡು ನಡುವೆ ಹಾಡು ಮುಗಿಯುವುದರೊಳಗೆ ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ಕಂಡ್ರೆ